ಇಂಥ ರಾಜಕಾರಣಿಗಳಿಗೆ ಭಯ ಬಿದ್ದು ನಾವು ಯಾರು ಮನೆ ಮುಂದೆ ಕೈ ಕಟ್ಟಿ ಹಾಕೊಂಡು ನಿಂತ್ಕೋಬೇಕಾದ ಅವಶ್ಯಕತೆ ನಮಗಿಲ್ಲ ನಮ್ಮ ಪಕ್ಷಕ್ಕೆ. ಇವತ್ತು ಅವರೇನು ಈಗಾಗಲೇ ಜೆ ಡಿ ಎಸ್ನಿಂದ ನಮ್ಮ ಸಂಪರ್ಕ, ಬಿ ಜೆ ಪಿಯಿಂದ ಸಂಪರ್ಕ ಅಂತ ಅವರೊಂದು ಕಡೆ, ಸದ್ಯ ಕಾಂಗ್ರೆಸ್ನ ಬಿ ಜೆ ಪಿ ನಾಯಕರು ಸ್ನೇಹಿತರು ರಮೇಶ್ ಜಾರಕಿಹೊಳಿ ಅವರು ನಿನ್ನೆ ಏನೋ ಒಂದು ಮಾತು ಹೇಳಿದ್ದಾರೆ, ಕಾಂಗ್ರೆಸ್ಸಿಂದ 16 ಜನ ತಯಾರು ಮಾಡಿದ್ದೇವೆ ಅಂತ ಹೇಳಿ ಜೆ ಡಿ ಎಸ್ನ ನಾವು ಕೈ ಹಾಕಲ್ಲ ಅಂತ ಹೇಳಿದ್ದಾರೆ. ಈಗ ಪಾಪ ಅಷ್ಟಾದರೂ ನಮ್ಮ ಬಗ್ಗೆ ಕನಿಕರ ಇಟ್ಟಿರೋದಕ್ಕೆ ಅವ್ರಿಗೊಂದು ವಿಶೇಷವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರ ಪರವಾಗಿ ಅವರಿಗೆ ಧನ್ಯವಾದಗಳು ಸಲ್ಲಿಸ್ತೀವಿ. ಜೆ ಡಿ ಎಸ್ ಪಕ್ಷವನ್ನು ನಾವು ಡಿಸ್ಟರ್ಬ್ ಮಾಡೋಕೆ ಹೋಗಲ್ಲ ಅಂತ ಹೇಳಿದ್ದಾರೆ. ಅಷ್ಟಾದರೂ ಗೌರವ ಕೊಟ್ಟಿರೋದಕ್ಕೆ ಅವ್ರಿಗೆ ಅಭಿನಂದನೆಗಳು. ನಮ್ಮದು ಇಲ್ಲಿ ಪ್ರಶ್ನೆ, ಚುನಾವಣೆಗಳು ಡಿಕ್ಲೇರ್ ಆದಮೇಲೆ 5 ರಾಜ್ಯಗಳಲ್ಲೇ ನೀವು ನೋಡ್ತಾ ಇದ್ದೀರಿ. ಈಗ ಬಿ ಜೆ ಪಿಯಿಂದ ಸಮಾಜವಾದಿ ಪಾರ್ಟಿಗೆ, ಸಮಾಜವಾದಿ ಪಾರ್ಟಿಯಿಂದ ಬಿ ಜೆ ಪಿಗೆ, ಕಾಂಗ್ರೆಸ್ಸಿಂದ ಬಿ ಜೆ ಪಿಗೆ, ಮತ್ತು ಬಿ ಜೆ ಪಿಯಿಂದ ಮತ್ತೊಂದು ಪಾರ್ಟಿಗೆ, ಆಯಾ ಎ ಎ ಪಿಯಿಂದ ಇನ್ನೊಂದು ಪಾರ್ಟಿಗೆ, ಇನ್ನೊಂದು ಪಾರ್ಟಿಯಿಂದ ಎ ಎ ಪಿಗೆ. ಪ್ರತಿನಿತ್ಯ ನೀವೇ ತೋರಿಸ್ತಾ ಇದ್ದೀರಲ್ಲ. ಯಾರೋ ಕಾಂಗ್ರೆಸ್ನಲ್ಲಿ ಉತ್ತರ ಪ್ರದೇಶದ ಆತ್ಮೀಯರು ರಾಹುಲ್ ಗಾಂಧಿ ಅವರಿಗೆ ಇವತ್ತೆಲ್ಲ ಬಿ ಜೆ ಪಿಗೆ ಸೇರವೆ ಅಂತ ಇವತ್ತು ದೊಡ್ಡ ಫೋಟೋ ಹಾಕಿದ್ದೀರಿ. ಇದು ಚುನಾವಣೆಗಳು ಬಂದಾಗ ಈ ದೇಶದ ವ್ಯವಸ್ಥೆನಲ್ಲಿ ಯಾರು ಯಾರು ಪಕ್ಷದ ಸಿದ್ಧಾಂತ ನೋಡಿ ಬರಬೇಕಂತ ಇವರಿಗೆ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ನಂಬಿ ಅರ್ಜಿ ಹಾಕೊಳ್ಳಿದ್ದೀರಿ ಅವ್ರಿಗೆ ಸ್ವಾಗತ ಇದೆ ಅಂತ. ಯಾವ ಸಿದ್ಧಾಂತ, ಎಲ್ಲಿದೆ ಸಿದ್ಧಾಂತ? ಯಾವ ಡಿ ಎಂ ಕೆ ಪಕ್ಷ ರಾಜೀವ್ ಗಾಂಧಿಯವರ ಹತ್ಯೆಗೆ ಕಾರಣ ಅಂತ ಹೇಳಿ ಗುಜರಾತ್ ಸರ್ಕಾರ ತೆಗೆದಾರಲ್ಲ ಕಾಂಗ್ರೆಸ್ ನಾಯಕರು ಅವತ್ತು ಯುನೈಟೆಡ್ ಫ್ರಂಟ್ ಗೌರ್ಮೆಂಟ್ನ, ಅದೇ ಡಿ ಎಂ ಕೆ ಅವ್ರನ್ನ ಕರ್ಕೊಂಡು 10 ವರ್ಷ ದೇಶ ಆಳದಾರಲ್ಲ, ಇದಪ್ಪ ಸಿದ್ಧಾಂತ ನಿಮ್ಮದು? ಯಾವ ಸಿದ್ಧಾಂತದ ಬಗ್ಗೆ ಚರ್ಚೆ ಮಾಡ್ತೀರಿ? ಅಧಿಕಾರ ಹಿಡೀಲಿಕ್ಕೆ ನಿಮ್ಮ ಸಿದ್ಧಾಂತ ಯಾರಿಗಿದೆ? ಯಾರಲ್ಲೂ ಸಿದ್ಧಾಂತಗಳಿಲ್ಲ. ಇವತ್ತು ಈ ದೇಶದಲ್ಲಿ ಹಿಂದೆ ಇದ್ದಂಥ ಸಿದ್ಧಾಂತಗಳು ಸತ್ತು ಎಷ್ಟೋ ವರ್ಷಗಳಾಗೋಯ್ತು, ಸರ್ವನಾಶ ಮಾಡಿದ್ದೇವೆ ನಾವೆಲ್ಲ ಸೇರಿ. ಯಾರಿಗೂ ಯಾವ ಸಿದ್ಧಾಂತಗಳು ಕಮಿಟ್ಮೆಂಟ್ ಇಲ್ಲ. ಅಧಿಕಾರ ಅಂತಕ್ಕಂಥದ್ದೇ ಇವತ್ತು ಎಲ್ರಿಗೂ ಸಿದ್ಧಾಂತ.